ತಡರಾತ್ರಿ ಬೆಂಗಳೂರಿನಲ್ಲಿ ಸುರಿದಂತ ಭಾರಿ ಮಳೆಗೆ 26 ವರ್ಷದ ಯುವಕ ರಾಜಕಾರಣದಲ್ಲಿ ಕೊಚ್ಚಿ ಹೋಗಿರುವಂತ ಘಟನೆ ಕೆಆರ್ಪುರಂನ ಗಾಯತ್ರಿ ಲೇಔಟ್ನಲ್ಲಿ ನಡೆದಿರುವಂತದ್ದು. ಸದ್ಯ ನಾನೀಗ ಘಟನಾ ಸ್ಥಳದಲ್ಲಿ ಇದ್ದೀನಿ. ಅಂದ್ರೆ ರಾಜಕಾಲುವೆ ಏನು ಹರಿಯುತ್ತೆ, ರಾಜಕಾಲುವೆ ಪಕ್ಕದಲ್ಲಿ ಇದ್ದಂತ ಗೋಡೆ ಪಕ್ಕದಲ್ಲಿ ಇಲ್ಲಿ ಬೈಕ್ಗಳನ್ನು ಪಾರ್ಕ್ ಮಾಡಿರ್ತಾರೆ. ರಾತ್ರಿ 11:30 ಇಂದ ಸುರಿದಂತ ಭಾರಿ ಮಳೆಯಿಂದಾಗಿ ಸುಮಾರು 130 ಮಿಲಿಮೀಟರ್ ಮಳೆ ಈ ಭಾಗದಲ್ಲಿ ಆಗುತ್ತೆ. ಹಿನ್ನೆಲೆಯಲ್ಲಿ ರಾಜಕಾಲುವೆ ತುಂಬಿ ಬರುವಂತದ್ದು, ಜೊತೆಗೆ ರಾಜಕಾಲುವೆ ಪಕ್ಕದಲ್ಲಿ ಇದ್ದಂತ ಗೋಡೆ ಕೂಡ ಹೊಡೆದು, ರಾಜಕಾಲುವೆ ಗೋಡೆ ಕೂಡ ಹೊಡೆದು ಇಲ್ಲಿ ಪಾರ್ಕ್ ಮಾಡಿದಂತ ಬೈಕ್ಗಳು ರಾಜಕಾಲುವೆಗೆ ಹೋಗಲಿಕ್ಕೆ ಶುರು ಆಗ್ತವೆ. ಆಗ ಇಲ್ಲಿ ಅವರು ಏನು ಪಾರ್ಕ್ ಮಾಡಿರ್ತಾನೆ, ನೀರಿನಲ್ಲಿ ಸದ್ಯ ಕೊಚ್ಚಿ ಹೋಗಿರುವಂತ ಮಿತಿನ್ ಆತ ಪಾರ್ಕ್ ಮಾಡಿದಂತ ತನ್ನ ಬೈಕ್ ಅನ್ನು ರಕ್ಷಣೆ ಮಾಡ್ಕೊಳ್ಳಕ್ಕೆ ಬರ್ತಾನೆ. ಆಗ ನೀರಿನ ವೇಗ ರಭಸ ಆಗಿರೋದ್ರ ಹಿನ್ನೆಲೆಯಲ್ಲಿ ಆತ ರಾಜಕಾಲುವೆಯಲ್ಲಿ ಕೊಚ್ಚಿ ಹೋಗಿರುವಂತದ್ದು. ಸದ್ಯ ಘಟನಾ ಸ್ಥಳಕ್ಕೆ ಕೆಆರ್ಪುರಂ ಪೊಲೀಸರು ಅಗ್ನಿಶಾಮಕ ದಳ ಅಧಿಕಾರಿಗಳು ಬಂದಿದ್ದಾರೆ. ಆದರೂ ಕೂಡ ಇನ್ನೂ ಕೂಡ ನೀರಿನ ಹರಿವು ಹೆಚ್ಚಾಗಿರುವಂತ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯಂತ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳ ಅಧಿಕಾರಿಗಳು ಮಾಡ್ತಿಲ್ಲ. ಜೊತೆಗೆ ಇಲ್ಲಿ ಘಟನಾ ನಡೆದಂತ ಸ್ಥಳದಲ್ಲಿ ಮಿತಿನ್ನ ಜೊತೆಯಲ್ಲಿದ್ದಂತ ರೂಮ್ಮೇಟ್ಸ್ ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತು ಸರ್ ಇನ್ಸಿಡೆಂಟ್ ಆಗಿದ್ದು? ಸರ್, 12 ಗಂಟೆ ಆಗಿದೆ ಸರ್, ರಾತ್ರಿ 12 ಗಂಟೆ. ಸರ್, ಅಂದರೆ ಹೆಂಗಾಯ್ತು ಸರ್ ಇನ್ಸಿಡೆಂಟ್? ಎಷ್ಟೊತ್ತಿಗೆ ಮಳೆ ಬಂತು, ಮಿತಿನ್ ಯಾಕೆ ಇಲ್ಲಿಗೆ ಬಂದರು ಅಂತ? ಸರ್, ಒಂದು 11:30 ಅವರು BBMP ಅಲ್ಲಿ ಕೆಲಸ ಮಾಡೋದು, 11:30 ಅವ್ರು ಕೆಲಸ ಮಾಡ್ಕೊತಾ ಇದ್ರು. 11:30 ಮಳೆ ಶುರುವಾಗೈತೆ, 12 ಗಂಟೆಗೆ ಬಂದಿದ್ದಾರೆ. ಈಗ ಕಾಂಪೌಂಡ್ ಬಿದ್ದು ಶಬ್ದ ಬಂದೈತೆ, ಆಚೆ ಬಂದಿದ್ದಾರೆ. ಬೈಕ್ಗಳು ಇಲ್ಲಿ 3 ನಿಲ್ಸಿದ್ರು, 4 ಗಾಡಿ ನಿಲ್ಸಿತ್ತು. ಆ ತೆಗಿಯೋಕ್ಕೆ ಒಂದೊಂದು ತೆಗಿಯೋಣ ಅಂತ ಹೇಳ್ಬಿಟ್ಟು ಗಾಡಿ ತೆಗಿಯೋಕೆ ಬಂದಿದ್ದಾನೆ. ಆ ಕಾಂಪೌಂಡ್ ಬಿದ್ದಿದ್ದಕ್ಕೆ ಏನಾಯ್ತು, ಕಾಂಪೌಂಡ್ ಇದೈತಲ್ಲ, ಬೈಕ್ ಪಾರ್ಕಿಂಗ್ ಮಾಡಿದ್ದು ಪೂರ್ತಿ ನೆಲದಲ್ಲಿ ಕೊಚ್ಚಾಗೋಯ್ತು. ಸರ್, ಮಿತಿನ್ ಏನು ಕೆಲಸ ಮಾಡ್ತಿದ್ರು, ಎಲ್ಲಿನವರು ಪಾಪ ಹುಡುಗ ಅಂತ? ಅವ್ರು ಬಂದು ಶಿವಮೊಗ್ಗ ಸಾಗರ. ಇಲ್ಲೇನು ಕೆಲಸ ಮಾಡ್ಕೊಂಡಿದ್ರು? ಇದು ಕಾಂಟ್ರಾಕ್ಟರ್ ಹತ್ರ ಇಂಜಿನಿಯರ್ ಆಗಿ BBMP. ಸರ್, ಇನ್ಸಿಡೆಂಟ್ ಆಗಿದೆ, 4-5 ಅವರ್ ಆಯಿತು, ಯಾರಿಗಾದರೂ ಕಾಂಟ್ಯಾಕ್ಟ್ ಮಾಡೋದು ಕೆಲಸ ಆಯಿತು? ಇಲ್ಲಿವರೆಗೂ ಅಧಿಕಾರಿಗಳು ಬಂದವರೇ ತಡರಾತ್ರಿ ಆಗಿರೋದು ಯಾವುದೇ ರೀತಿ ತಕ್ಷಣ ಕಾಲ್ ಮಾಡಿದೆ, ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ದೀನಿ, ಬರಲಿಲ್ಲ. ಲಾಸ್ಟ್ಗೆ ನಾವೇ ಒಂದು ಕಾರ್ ತಗೊಂಡೋಗಿ ಕೆಆರ್ಪುರಂ ಪೊಲೀಸ್ ಸ್ಟೇಷನ್ ಹೋಗಿ ಬೈಕ್ ತಗೊಂಬಂದು ಅವ್ರನ್ನ ಕರ್ಕೊಂಬಂದು ಮತ್ತೆ ಎಲ್ಲರೂ ಬಂದಿದ್ದಾರೆ. ಸರ್, ನೀವು ಕಾಲ್ ಮಾಡಿದಾಗ BBMP ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಸ್ಥಳೀಯ ಪೊಲೀಸರಾಗಿರ್ಬೋದು, ರೆಸ್ಪಾನ್ಸ್ ಮಾಡಿದ್ರೆ ಏನಂದ್ರು ಅಂತ? ರೆಸ್ಪಾನ್ಸ್ ಮಾಡಿದ್ರು, ರೆಸ್ಪಾನ್ಸ್ ಏನಿಲ್ಲ, ಬಂದರು ನೋಡಿಬಿಟ್ರು, ನೋಡು ಕೆಲವೊಂದು ಫೋಟೋ ತಗೊಂಡ್ರು, ಫೋಟೋ ತಗೊಂಡು ಯಾರೋ ಒಂದು 3 ಬಂದರು. ಇಲ್ಲಿ ನಮ್ಮ ಹುಡುಗರು ಇದೇ ಬಿಲ್ಡಿಂಗಲ್ಲೇ ಇಲ್ಲಿ ಮೇಲೆ ಇದ್ದರು, 4-5 ಜನ ಇದ್ದರು. ಸೊ 4-5 ಜನ ಕರ್ಕೊಂಬಂದ್ವಿ, ಅಲ್ಲಿ ಬಿಟ್ವಿ, ಅಷ್ಟು ಮುಗಿಸ್ಕೊಂಡು ಹೋದ್ರು. ಯಾವಾಗ ನೀರಿನ ಹರಿವು ಹೆಚ್ಚಾಗುತ್ತೆ, ಬೈಕ್ ರಾಜಕಾಲುವೆಗೆ ಬೀಳಕ್ಕೆ ಹೋಗುತ್ತೆ, ಆಗ ಮಿತಿನ್ ಸೇವ್ ಬೈಕ್ ಅನ್ನ ಇಟ್ಕೊಳಕ್ ಬರ್ತಾರೆ, ಮಿಸ್ ಆಗ್ಬಿಟ್ಟು ಅವರು ಬೀಳ್ತಾರೆ. ತೆಗಿಯೋಣ ಅಂತ ಹೋಗಿರೋದವರು ಬೈಕ್ ತೆಗಿಯಕ್ಕೆ ಹೋಗಿದಾಗ ಕೆಲಸ ಮಾಡ್ತಿದ್ವಿ, ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ಕೊತಿದ್ವಿ, ಯಾವುದೋ ಒಂದು ಎಸ್ಟಿಮೇಟ್ ಮಾಡಬೇಕಿತ್ತು, ಮಾಡ್ತಿದ್ವಿ. ಮಾಡಬೇಕಾಗಿರೋ ಕಾರಣದಲ್ಲಿ ಜೋರಾಗಿ ಶಬ್ದ ಬಂತು, ಶಬ್ದ ಬಂದಿದ್ದಕ್ಕೆ ಆಚೆ ಬಂದು ಏನು ಅಂತ ನೋಡಿದ ತಕ್ಷಣ ಗೋಡೆ ಬಿದ್ದಿತ್ತು. ಬೈಕ್ ಕೀ ತಗೊಂಬರೋಣ ಅಂತ ಒಳಗಡೆ ನಮ್ಮ ಹುಡುಗರಿಗೆ ಹೇಳ್ತಿದ್ದೆ. ಅಷ್ಟೊತ್ತಲ್ಲಿ ಇದು ನೀರು ಜಾಸ್ತಿ ಆಗಿಬಿಟ್ಟು ಬೈಕ್ ಸಮೇತ ಅವರು ಆ ಥರನೇ ಕಚ್ಕೊಂಡಿದ್ರು, ಇಲ್ಲೇ ಇದ್ರು ಸರ್, ಈ ಹೆಜ್ಜೆಗೇನೆ ಇದ್ದಿದ್ದು. ಸರ್, ನೀವು ಎಷ್ಟು ಜನ ರೂಮ್ಮೇಟ್ಸ್ ಇರೋದು, ಜೊತೆಲಿ ಮಿತಿನನ್ನು ರಕ್ಷಣೆ ಮಾಡ್ಲಿಕ್ಕೆ ಏನಾದರೂ ಮುಂದಾದ್ರೆ ಇನ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ? ಅಲ್ಲಿ ನಿಂತಿದ್ದೀವಿ, ನಾನು ಇಲ್ಲಿ ನಿಂತಿದ್ದೀನಿ, ಅವ್ನಿಗೆ ಹೇಳ್ತಿದ್ದೆ, ಅಷ್ಟೊತ್ತಿನಲ್ಲಿ ಅವರು ಕೊಚ್ಕೊಂಡಿದ್ರು ಸರ್. ಅಪ್ರಾಕ್ಸಿಮೇಟ್ 12:30 ಆಗಿತ್ತು, ವಿತಿನ್ 12 to 12:30. ಇದು ಸದ್ಯ ರಾಜಕಾಲುವೆಯಲ್ಲಿ ಕೊಚ್ಚಿ ಹೋಗಿರುವಂತ ಯುವಕ ಮಿತಿನ್ನ ಜೊತೆಯಲ್ಲಿದ್ದಂತ ರೂಮ್ಮೇಟ್ಸ್ ಹೇಳ್ತಿರುವಂತ ಮತ್ತು 12 ಗಂಟೆ ಸುಮಾರಿಗೆ ಏಕಾಏಕಿ ಮಳೆ ಜೋರಾಗುತ್ತೆ, ರಾಜಕಾಲುವೆ ಗೋಡೆ ಕೂಡ ಬೀಳುತ್ತೆ, ಅಲ್ಲಿ ಬೈಕ್ ಅನ್ನ ಪಾರ್ಕ್ ಮಾಡಿರ್ತಾರೆ, ಬೈಕ್ನ ಕೀ ತರಲಿಕ್ಕೆ ನಾವೆಲ್ಲ ಹೊಳಗೆ ಹೋದ್ವಿ, ಅಷ್ಟರಲ್ಲಿ ಮಿತಿನ್ ಬೈಕ್ ಅನ್ನ ಪಕ್ಕಕ್ಕೆ ತಗೊಳ್ಳಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಆತ ಕೂಡ ಮಳೆಯ ರಭಸದಲ್ಲಿ ರಾಜಕಾಲುವೆಯಲ್ಲಿ ಕೊಚ್ಚಿ ಹೋಗಿದೆ ಅನ್ನೋ ಮಾತನ್ನ ಹೇಳ್ತಿರುವಂತ. ಜೊತೆಗೆ ಪೊಲೀಸರಾಗಿರ್ಬೋದು, BBMP ಅಧಿಕಾರಿಗಳಾಗಿರ್ಬೋದು, ಯಾರಿಗೆ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಯಾರು ಕೂಡ ನಮ್ಮ ರಕ್ಷಣೆಗೆ ಬಂದಿಲ್ಲ. ಸ್ವತಃ ನಾವೇ ರಾಜಕಾಲುವೆಗೆ ಹೇಳಿದ್ದು ನಮ್ಮ ಗೆಳೆಯನನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮುಂದಾದ್ವಿ, ಆದರೂ ಕೂಡ ಮಿತಿನ್ ನಮ್ಮ ಸಂಪರ್ಕಕ್ಕೆ ಸಿಗಲಿಲ್ಲ ಅನ್ನೋ ಮಾತನ್ನು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಂದ್ರಮೌಳಿ ಜೊತೆ ಶಿವಕುಮಾರ್, ನ್ಯೂಸ್ ಫಸ್ಟ್ ಬೆಂಗಳೂರು.